ನೀವು ನಿಮ್ ಟೈಮಲ್ಲೇ ಜರ್ನಲಿಸಂ ನಾನು ಅನ್ಕೊಂಡವೇನಲ್ಲಿಲ್ಲ ಅಂತ ಹೇಳಿ ಅದನ್ನ ಅದರಿಂದ ಹೊರಬಂದವರು. ಈಗಿನ ಸ್ಥಿತಿಯಲ್ಲಿ ಇದು ಯಾವ ಸ್ಟೇಜ್ ಸಾಕ್ತಿದೆ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ. ಇವಾಗ ನಾವು ಈಗ ನಮ್ಮ ಬರೀ ಪ್ರಿಂಟ್ ಜರ್ನಲಿಸಂ ಇದ್ದಾಗ ಈ ಸೆನ್ಸೇಷನಲಿಸಂ ಬಹಳ ರೋಚಕತೆಯನ್ನ ಇಟ್ಕೊಂಡು ಕುತೂಹಲ ಹುಟ್ಟಿಸಿ ಕಾರ್ಪೊರೇಟರ್ ಮಾರಯ್ಯನ ಮನ್ಮಥ ಲೀಲೆಗಳು ಮುಂದಿನ ವಾರ ಓದಿ ಈ ತರದಿತ್ತಲ್ಲ, ಇದನ್ನ ಇದೆಲ್ಲವೂ ಕೂಡ ಟ್ಯಾಬ್ಲಾಯ್ಡ್ಗೆ ಸೀಮಿತ ಆಗಿತ್ತು. ಅದೇನು ಅಟ್ ಅ ಲೇಟರ್ ಸ್ಟೇಜ್ ಇವೆಲ್ಲ ಬರಕ್ ಶುರುವಾಯಿತು. ಅದನ್ನ ಒಂದು ಪ್ರಾಸೆಸ್ ಆಗಿ ಟ್ಯಾಬ್ಲಾಯ್ಡೈಸೇಷನ್ ಅಂತಾನೆ ಕರಿತಿದ್ವಿ ನಾವು. ಈಗ ಡೈಲಿ ಪೇಪರ್ನೂ ಕೂಡ ಏನೋ ಒಂದು ಸೆನ್ಸೇಷನಲ್ ಬರೆದ್ರೆ, ಉದಾಹರಣೆಗೆ ಅವಾಗ ಸ್ವಲ್ಪ ಟೈಮ್ಸ್ ಆಫ್ ಇಂಡಿಯಾ ಒಂಚೂರು ಔಟ್ ಆಫ್ ದಿ ಹೋಗಿ ಬರಿತಾ ಇದ್ರು ಅವರು. ಸೊ ಹಂಗಾಗಿ ಟೈಮ್ಸ್ ಆಫ್ ಇಂಡಿಯಾನ ನಾವು ಟ್ಯಾಬ್ಲಾಯ್ಡ್ ಅಂತಿದ್ವಿ. ಈವಾಗ ಇಡೀ ಮೀಡಿಯಾನೇ ಟ್ಯಾಬ್ಲಾಯ್ಡೈಸ್ಡ್, ಎಸ್ಪೆಷಲಿ ಚಾನೆಲ್ಸ್. ಚಾನೆಲ್ಗಳಂತೂ ಜರ್ನಲಿಸಂ ಕಾನ್ಸೆಪ್ಟನ್ನೇ ಚೇಂಜ್ ಮಾಡಿಬಿಟ್ಟಿದ್ದಾವೆ. ಎಷ್ಟು ಮಟ್ಟಿಗೆ ಈ ದಿನಪತ್ರಿಕೆಗಳನ್ನು ಕೂಡ ಕನ್ಫ್ಯೂಸ್ ಮಾಡಿದ್ವು ಅಂತ ಹೇಳಿದ್ರೆ, ಬಿಗಿನಿಂಗ್ನಲ್ಲಿ ಪ್ರಜಾವಾಣಿ ಅಂತ ಪತ್ರಿಕೆಗೂ ಏನು ಮಾಡಬೇಕು ರೀಡರ್ಸ್ನ ರಿಟೈನ್ ಮಾಡೋದಕ್ಕೆ ಅಂತ ಗೊತ್ತಾಗಲಿಲ್ಲ. ಅದನ್ನು ಅದಕ್ಕೆ ಮುಂಚೆ ಈ ಪ್ರೈಸ್ ವಾರ್ ನಡೀತಾ ನೀವೇ ಇದ್ದಂಥ ಪತ್ರಿಕೆಗಳು ಶುರು ಮಾಡಿ, ವಿಜಯ ಕರ್ನಾಟಕದವರು ಅವರು ಇವರು ಎಲ್ಲ ಒಂದು ರೂಪಾಯಿಗೆ ಪತ್ರಿಕೆ ಅಂತ ವೆರಿ ಅನ್ಎಥಿಕಲ್ ಕಾಂಪಿಟೇಷನ್ ಆ ಥರ ಮಾಡಿ ಪ್ರಜಾವಾಣಿ ಅಂತವ್ರನ್ನ ಅಲ್ಲಾಡಿಸ್ಬಿಡ್ತೀವಿ. ಅದು ಆಯಿತು, ಸ್ವಲ್ಪ ಕಾಲ ಅಲ್ಲಾಡ್ತು ಮತ್ತೆ ಮಾಮೂಲಿ ಅದು ಇಟ್ ಫೌಂಡ್ ಇಟ್ಸ್ ಲೆವೆಲ್. ಬಟ್ ಅವರು ಕೂಡ ಎಷ್ಟು ಕಮರ್ಷಿಯಲ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಟ್ರೈ ಮಾಡ್ತಾ ಇರ್ತಾರೆ. ಸರ್ವೈವಲ್ ಪ್ರಶ್ನೆ, ಇವರೇ ಏನು ಮಾಡೋಕ್ಕಾಗಲ್ಲ. ಈ ಕರೋನಾ ಟೈಮ್ನಲ್ಲಿ ಆ ಪತ್ರಿಕೆ ಇಷ್ಟು ದಪ್ಪ ಬರ್ತಿದ್ದು ಇಷ್ಟು ಆಗೋಗ್ಬಿಟ್ಟಿತ್ತು ಅದು ಅಂದರೆ ಅಡ್ವರ್ಟೈಸ್ಮೆಂಟ್ಸೇ ಇಲ್ಲ, ಮಾರ್ಕೆಟೇ ಇಲ್ಲ, ಮಾರ್ಕೆಟೇ ಬಿದ್ದೋಗಿದೆ. ಇನ್ನು ಯಾರು ಕೊಡ್ತಾರೆ ಅಡ್ವರ್ಟೈಸ್ಮೆಂಟು? ಪತ್ರಿಕೆ ಹೆಂಗೆ ಸಸ್ಟೈನ್ ಮಾಡ್ತೀರಿ ನೀವು? 15 ರೂಪಾಯಿ ಪತ್ರಿಕೆನ ನಿಮ್ಗೆ 5 ರೂಪಾಯಿ ಕೊಟ್ಬಿಟ್ಟು ಪ್ರತಿ ಒಂದು ಸಿಂಗಲ್ ಪತ್ರಿಕೆಗೆ 10 ರೂಪಾಯಿ ಕಳ್ಕೊಬೇಕು, ಅವರು ಎಲ್ಲಿಂದ ಬರುತ್ತೆ ಅಲ್ವಾ? ಸೊ ಈ ಥರದ ಕ್ರೈಸಿಸ್ಗಳನ್ನು ಅವ್ರು ನೋಡಬೇಕಾಗಿದ್ದಕ್ಕೆ ಕಾರಣ ಈ ಟ್ಯಾಬ್ಲಾಯ್ಡೈಸೇಷನ್ ಆಫ್ ದ ಮೀಡಿಯಾ, ಎಸ್ಪೆಷಲಿ ನ್ಯೂಸ್ ಚಾನಲ್ಸ್. ನೋಡಿ, ನ್ಯೂಸ್ ಚಾನಲ್ಸಿಗೆ ಯಾವುದು ನ್ಯೂಸ್? ಆ ಪತ್ರಿಕೆಗೆ ನ್ಯೂಸೇ ಅಲ್ಲ. ಪತ್ರಿಕೆಗೆ ನ್ಯೂಸ್ ಆಗಿದ್ದು ಇವ್ರಿಗೆ ಸ್ವಲ್ಪನಾದರೂ ಆಗಬೇಕು, ಬಟ್ ಅದನ್ನು ಬೇರೆ ಥರನೇ ಇವರು ಮಾಡ್ತಾ ಹೋಗ್ತಾರೆ. ಸೊ ಈಗಿನ ಜರ್ನಲಿಸಮ್ ಅಂದರೆ ಅದೇ. ಮತ್ತು ಏನಾಗುತ್ತೆ ನಿಮಗೆ ಈ ಯಾತಕ್ಕೋಸ್ಕರ ಜರ್ನಲಿಸಮ್ ಮಾಡಬೇಕು ಅನ್ನೋಂಥದ್ದನ್ನು ಹೇಳ್ಕೊಡೋಂಥ ಮೀಡಿಯಾ ಯಾವುದೂ ಇಲ್ಲ. ಈಗ ಆ್ಯಂಕರ್ ಆಗಿ ನೀವು ಹೋಗ್ತೀರಿ ಅಥವಾ ಇನ್ನೇನು ಕೆಲಸ ಜರ್ನಲಿಸಮ್ ಎಲ್ಲ ಓದ್ತೀರಿ, ಕೆಲಸಕ್ಕೆ ಹೋಗ್ತೀರಿ, ಸೇರಿಸ್ಕೊಳ್ತಾರೆ, ಮಾಡ್ತಾ ಇರ್ತೀರಿ, ಅಲ್ಲಿ 2,000 ರೂಪಾಯಿ ಜಾಸ್ತಿ ಕೊಡ್ತಾರೆ ಅಂತಾರೆ, ನೀವು ಅಲ್ಲಿಗೆ ಜಂಪ್ ಆಗ್ತೀರಿ. ನಿಮಗೆ ಜಾಸ್ತಿ ಬರೋದು ತಪ್ಪು, ನೀವು ಹೋಗೋದು ತಪ್ಪು ಅಂತೆಲ್ಲ ನಾನು ಹೇಳ್ತಿರೋದು. ಬಟ್ ನೀವು ಇಲ್ಲಿದ್ದಾಗ ಈ ಚಾನಲ್ನಲ್ಲ ಏನೋ ನನಗೆ ಸ್ಯಾಟಿಸ್ಫೈ ಆಗುವಂಥ ವಾತಾವರಣ ಇದೆ, ನಾನು ಮಾಡೋ ಕೆಲಸಕ್ಕೆ ಇಲ್ಲೇ ಬೆಲೆ ಇದೆ, ಮತ್ತು ನನಗೆ ನನ್ನ ಕೆಲಸ ತೃಪ್ತಿ ಕೊಡ್ತಿದೆ ಅನ್ನೋಂಥ ವಾತಾವರಣ ಯಾವ ಚಾನಲ್ನಲ್ಲೂ ಇಲ್ಲ. ಹೌದು ಅಲ್ವಾ? ಹಂಗಾಗಿ ನಿಮಗೆ ಮೋಟಿವೇಶನ್ ಉಳಿಯೋದೇನು? ಸಂಬಳ ಒಂದೇ, ಬೇರೆ ಕೆಲಸದ ಥರ ಇದು ಒಂದು ಸಂಬಳಕ್ಕೆ, ಇದು ಒಂದು ಕೆಲಸ. ನಮ್ಗೆ ಹಂಗಲ್ಲ, ಈಗ ಅಂದರೆ ನಾನು ಒಬ್ಬನೇ ಅಂತಲ್ಲ, ನನ್ನ ಜನ್ರೇಷನಲ್ಲಿ ಅದೊಂದು ಇತ್ತು ಒಂದಷ್ಟು ಜನಕ್ಕೆ. ಈಗ ನನಗೆ ಪ್ರಜಾವಾಣಿ ಬಿಟ್ಟು ಬೇರೆ ಎಲ್ಲೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಪ್ರಜಾವಾಣಿಲ್ಲೇ ನಾನು ಮಾಡ್ಬೇಕು ಕೆಲಸ ಅಂತ ನಾನು ಸೇರ್ಕೊಂಡವನು. ಬೇರೆಯವರು ನಾನು ಅಲ್ಲಿದ್ದಾಗಲೂ ಕರೆದ್ರು, ಇಂಡಿಯನ್ ಎಕ್ಸ್ಪ್ರೆಸ್ಸಿಂದ ಕರೆದ್ರು, ಬೇರೆ ಕಡೆಯಿಂದ ಕರೆದ್ರು, ನಾನು ಎಲ್ಲೂ ಹೋಗಲಿಲ್ಲ. ಸಂಬಳ ಜಾಸ್ತಿ ಕೊಡ್ತೀವಿ ಎಲ್ಲ ಅದೆಲ್ಲ ಮಾಮೂಲಿ ತಾನೇ, ಕರೆದಾಗ ಒಂದು ಯಾವ ಇನ್ಸೆಂಟಿವ್ ಕೊಡಲೇಬೇಕಲ್ಲ. ಬೇಡ ಬೇಡ, ಐ ಆಮ್ ಹ್ಯಾಪಿ ಇಯರ್. ಆಮೇಲೆ ನನಗೆ ಎಷ್ಟು ಸಾಕು ಜೀವನಕ್ಕೆ, ಎಷ್ಟು ಸಾಕು ಅಷ್ಟು ಬರುತ್ತೆ ಇದರಲ್ಲಿ, ಪ್ರಜಾವಾಣಿ ಅಷ್ಟು ಕೊಡ್ತಾರೆ, ನನಗೇನು ಅರ್ಧ ಸಂಬಳ ಏನು ಕೊಡಲ್ಲ ಅವರು. ಅದು ಕನ್ಸಿಡ್ರೇಷನ್ ಅಲ್ಲ ನಮಗೆ ಅಂತ ನಾವು ಹೇಳ್ತಿದ್ದವ್ರು ಸುಮಾರು ಜನ ಇದ್ವಿ. ಈಗ ಅಂಥವ್ರು ಒಬ್ಬರು ಸಿಗಲ್ಲ. ಈಗ ಹಾಗೆ ಈಗ ಸಿಗಬೇಕವರು ಅಂತಂದರೆ ಅದಕ್ಕೆ ತಕ್ಕನಾದ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಬೇಕು, ಸಂಸ್ಥೆಗಳಲ್ಲೇ ಕ್ರಿಯೇಟ್ ಆಗಬೇಕು. ನಿಮಗೆ ಒಂದು ಮೋಟಿವೇಶನ್ ಕೊಡಬೇಕು, ನೀವು ಮಾಡ್ತಾ ಇರೋದು ತುಂಬ ಒಳ್ಳೆ ಕೆಲಸ ಇದು ಅಂತ ನಿಮಗೆ ಮನವರಿಕೆ ಆಗಬೇಕು. ಹಂಗಾದರೆ ನಿಮಗೆ ಸಂಬಳ 1,000 ಕಮ್ಮಿ ಆಯಿತು ಪರವಾಗಿಲ್ಲ ಬಿಡಿ, ಎತ್ತಿರಿ ನೀವು ಅವಾಗ. ಈಗ ಎಷ್ಟೋ ಸಂಸ್ಥೆಗಳಲ್ಲಿ ಕ್ರೈಸಿಸ್ ಬರುತ್ತೆ, ಕ್ರೈಸಿಸ್ ಬಂದಾಗ ನೋಡಪ್ಪ ಈ ಟೈಮಲ್ಲಿ ನಮ್ಗೆ ಇಷ್ಟೇ ಕೊಡೋಕ್ಕಾಗ್ತಿರೋದು, ಚೆನ್ನಾಗಾಗಲಿ ನಾವು ಮತ್ತೆ ಕೊಡ್ತೀವಿ ಅಂದರೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳೋವಂಥ ಸ್ಟಾಫ್ ಇರಬೇಕು. ಆಯ್ತು, ನಿನ್ನ ಸಾಹಸ ನಂಗೆ ಯಾಕೆ ಅಂತ ಹೋದರೆ, ಅಂದರೆ ಆ ಥರದ ಮೋಟಿವೇಶನ್ ಸೃಷ್ಟಿ ಮಾಡೋಂಥ ವಾತಾವರಣ ಇಲ್ಲದೆ ಹೋದರೆ ಟೋಟಲಾಗಿ ಎಲ್ಲವೂ ಕೊಲಾಪ್ಸ್ ಆಗುತ್ತೆ.
ನೀವು ಹೇಳಿದ ಜನ ಇದು ಕೊರೋನಾ ಬಂದಾಗ ಪತ್ರಿಕೆಗಳೆಲ್ಲ ಚಿಕ್ಕ ಸಣ್ಣ ಸಣ್ಣದಾಗೋಯ್ತು, ಕಡಿಮೆ ಪೇಜ್ ಆಗೋಯ್ತು ಅಂತ ಹೇಳಿ. ಕಡಿಮೆ ಪೇಜ್ ಆಯ್ತು, ಕೆಲಸದಿಂದ ಕಿತ್ತಾಕರು ಸುಮಾರು ಜನನ. ಆ ಸಂದರ್ಭದಲ್ಲಿ ಈ ಜಾಲತಾಣಗಳು ಜಾಸ್ತಿ ಆಕ್ಟಿವ್ ಆದವು. ಈಗ ಜಾಲತಾಣಗಳನ್ನ ಒಂದು ಕಂಟ್ರೋಲ್ ತರಬೇಕು ಅಂತ ಕೇಂದ್ರ ಸರ್ಕಾರ ಒಂದು ವ್ಯವಸ್ಥೆ ಮಾಡಕ್ ಹೊರಟಿದೆ. ಬಟ್ ಏನ ಇವತ್ತು ಆ ಥರದ ಯಾವುದು ಪ್ರಪೋಸಲ್ ಅಂತ ಇವತ್ತು ಪೇಪರ್ನಲ್ಲಿದೆ. ಬಟ್ ಅವ್ರು ಮಾಡಕ್ಕೆ ಟ್ರೈ ಮಾಡ್ತಾರೆ, ಬಟ್ ಕಷ್ಟ ಅದು. ಅದು ಅದಕ್ಕೊಂದು ವ್ಯವಸ್ಥಿತವಾದ ಕೇಂದ್ರ ಇರಲ್ಲ, ನೀವು ಕಂಟ್ರೋಲ್ ಮಾಡಬಹುದಾದ ಒಂದು ಪಾಯಿಂಟ್ ಇರಲ್ಲ. ಆಮೇಲೆ ಅದಕ್ಕೊಂದು ರೆವಿನ್ಯೂ ಮಾಡಲೇ ಇಲ್ಲ. ಸಿ, ನೀವು ರೆವಿನ್ಯೂ ಮಾಡೆಲ್ ಇದ್ದಾಗ ಅದೊಂದು ಕಮರ್ಷಿಯಲ್ ಆಕ್ಟಿವಿಟಿ ಆಗುತ್ತೆ, ನಿಮ್ಮ ಕಾನೂನು ಅವು ಇವು ಎಲ್ಲಾದರೂ ಪರಿಧಿಗೆ ಬರುತ್ತೆ. ಏನು ನಮ್ಮ ಮನೇಲಿ ಕೂತ್ಕೊಂಡು ನನ್ನ ಪಾಡಿಗೆ ಏನೋ ಬರ್ಕೊಂಡಿರ್ತೀರಿ, ಅದು ಹೆಂಗೆ ನೀವು ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಈಗ ಬಹುತೇಕ ನಮ್ಮ ಜರ್ನಲಿಸ್ಟ್ಗಳು ಸಹ ತಮ್ಮ ತಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಡಿಜಿಟಲ್ ಮೀಡಿಯಾ ಅಂತ ಎಲ್ಲಾನು ಮಾಡ್ತಾರೆ. ಯಾವ್ದ್ರಲ್ಲಿ ದುಡ್ಡು ಬರ್ತಾ ಇದೆ ಅದರಲ್ಲಿ, ಅದರಿಂದ ಏನಾದರೂ ಈ ಎಥಿಕ್ಸ್ ಮತ್ತೆ ಮರಳಿ ಬರಕ್ಕೆ ಸಾಧ್ಯ ಇದೆಯಾ? ಈಗ ನೀವೇನು ಇಲ್ಲ, ಕಷ್ಟ. ಅದಕ್ಕೆ ದೊಡ್ಡ ಮಟ್ಟದ ಇನ್ಸ್ಟಿಟ್ಯೂಷನಲ್ ಎಫರ್ಟ್ ಬೇಕು. ಒಬ್ಬನೇ ಒಬ್ಬ ನಾನು ಯೂಟ್ಯೂಬ್ ಚಾನಲ್ನಲ್ಲಿ, ಭಾಳ ರೇರ್ ಅದು. ಯೂಟ್ಯೂಬ್ ಚಾನಲ್ ನಿಮಗೆ ಅಷ್ಟರ ಮಟ್ಟಿಗೆ ಪಾಪ್ಯುಲರ್ ಆಗಿ ಇಡೀ ಒಂದು ಜನಸ್ತೋಮವನ್ನು ಇನ್ಫ್ಲೂಯೆನ್ಸ್ ಮಾಡುವಂಥ ಚಾನಲ್ ಬರಬೇಕು ಅನ್ನೋದು ಅಷ್ಟು ಹುಡುಗಾಟದ್ದಲ್ಲ, ಸುಲಭನೂ ಅಲ್ಲ. ಅದು ಘಟಾನುಘಟಿಗಳೇ ಎಲ್ಲ ಟ್ರೈ ಮಾಡಿದ್ದಾರೆ. ಯಾವ್ದು ಅಷ್ಟು ಮಟ್ಟಿಗೆ ಯಾವ್ದು ಪಾಪ್ಯುಲರ್ ಆಗಿರೋದು ಗೊತ್ತಾ? ಒಂದು ಪುಟ್ಟ ಮಗುದಿದೆ, ಅದು ಆಟದ ಸಾಮಾನುಗಳನ್ನು ರೆಕಮೆಂಡ್ ಮಾಡುತ್ತೆ. ಯೂಟ್ಯೂಬ್ ಚಾನಲ್ ಇದೆ ಅದರದ್ದು, ನಮ್ಮ ದೇಶದ್ದಲ್ಲ, ಬೇರೆ ಮಗು. ಈ ಸಲ ಈ ಚಾನ ಇದು ಈ ಆಟದ ಸಾಮಾನು ಬಂದಿದೆ, ಇದು ಚೆನ್ನಾಗಿದೆ, ನನಗೆ ಇಷ್ಟ ಇದೆ ಆಟಕ್ಕೆ ಅಂತ ಇಷ್ಟ ಹೇಳೋದು. ಅದು ಕೋಟ್ಯಾಂತರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ದೊಡ್ಡ ದೊಡ್ಡ ಟಾಯ್ ಕಂಪನೀಸ್ ಅಕ್ರಾಸ್ ದ ಗ್ಲೋಬ್ ಅದನ್ನು ಪ್ರತಿ ಸಲ ಮಾಡಿದಾಗ ಮಗು ಕಳಿಸ್ತಾರೆ, ನಿನ್ನ ಕಾಮೆಂಟ್ ಕೊಡು ಇದಕ್ಕೆ ಅಂತ. ಇಟ್ಸ್ ಎ ವೆರಿ ರೇರ್ ಫೆನಾಮಿನನ್. ಅದೇನು ನಿಮಗೆ ನ್ಯೂಸ್ ಥರ ಮಾಡಕ್ಕೆ ಬಂದು ಯಾರು ನೋಡ್ತಾರೆ ಅದನ್ನ ಅಲ್ವಾ? ಅದು ಫ್ಲೂಕಲ್ಲಿ ಆಗ್ಬಿಡುತ್ತೆ. ಬಟ್ ಈ ಥರ ನೀವು ಮಾಡಬೇಕು ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಒಂದು ಇನ್ಸ್ಟಿಟ್ಯೂಷನಲ್ ಆದ ಪ್ರಯತ್ನ ಬೇಕು ಮಾಡಿ ಅದನ್ನ ಒಂದು ಸಂಸ್ಥೆಯಾಗಿ ಗಟ್ಟಿಯಾಗಿ ಕಟ್ಟಿ ನಿಲ್ಲಿಸಬೇಕು. ತಕ್ಕಂಥ ಒಂದು 100 ಜನ ವರ್ಕರ್ಸ್ ಇದ್ದಾರೆ ಅದರಲ್ಲಿ, ಆ ಥರದ ಡೆಡಿಕೇಶನ್ ಇರುವಂಥ ಅಟ್ಲೀಸ್ಟ್ ಅರ್ಧದಷ್ಟು 6 ಜನ ಅದನ್ನು ಗೈಡ್ ಮಾಡೋಷ್ಟು ಸಾಮರ್ಥ್ಯ ಇರೋವಂಥವ್ರು ಇದ್ದಾರೆ ಅನ್ನೋಂಥದ್ದು ಇರಬೇಕು. ಅವಾಗಿತ್ತು ಪತ್ರಿಕೆಗಳಲ್ಲೆಲ್ಲ ಭಾಳ, ಈಗ ಎಮರ್ಜೆನ್ಸಿ ಟೈಮ್, ಪೋಸ್ಟ್ ಎಮರ್ಜೆನ್ಸಿ ನೀವು ನೋಡಿದ್ರೆ ಇಡೀ ದೇಶದ ಪತ್ರಿಕೆಗಳು ಎಷ್ಟು ಅಲರ್ಟ್ ಆಗಿದ್ವು. ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಶುರುವಾಗಿದ್ದೆ ಅವಾಗ, ಅದ್ರಲ್ಲಿ ಭಾಳ ದೊಡ್ಡ ಹೆಸರು ಅವಾಗ ಅರುಣ್ ಶೌರಿ ಅಲ್ವಾ? ಸೊ ಒಬ್ರು ಒಂದು ಮಾಡಿದ್ರೆ ನಾವು ಪೈಪೋಟಿನಲ್ಲಿ ಇನ್ನೇನಾದ್ರು ಒಂದು ಮಾಡಬೇಕು ಅಂತ ಎಲ್ರಿಗೂ ಹುಮ್ಮಸ್ ಬರ್ತಾ ಇತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ಏನು ಕಡಿಮೆ ಕೆಲಸ ಮಾಡಿದೆಯಾ? ಪ್ರಜಾವಾಣಿ ಕಡಿಮೆ ಕೆಲಸ ಮಾಡಿದೆಯಾ? ಸೊ ಎಲ್ರಿಗೂ ಆ ಪೈಪೋಟಿ ಭಾಳ ಹೆಲ್ತಿಯಾದಂಥ ಒಂದು ಕಾಂಪಿಟೇಷನ್ ಇರ್ತಾ ಇತ್ತು. ಈಗ ನಾವು ಪತ್ರಿಕೆಗಳಲ್ಲಿ ಏನು ನೇರ ಹೇಳದೆ ಇರೋದನ್ನ ಜನರು ಇಂಡಿವಿಜುವಲ್ ಆಗಿ ಹೇಳಕ್ಕೆ ಶುರು ಮಾಡಿದ್ದಾರೆ, ಹೇಳ್ತಾರೆ. ಬಟ್ ನಿಮಗೆ ಪತ್ರಿಕೆ ಅಂತ ಏನಾಗುತ್ತೆ, ಅದರ ಪವರ್ ಆಫ್ ಇನ್ಫ್ಲೂಯೆನ್ಸ್ ಇದೆಯಲ್ಲ. ಈಗ ನೋಡಿ, ಇದು ಎಷ್ಟೋ ವರ್ಷಗಳ ಕಾಲ ಬೆಳೆಸಿ ಒಂದು ಕ್ರೆಡಿಬಿಲಿಟಿಯನ್ನು ಕಟ್ಟೋದಲ್ವಾ ಈ ಪ್ರಜಾವಾಣಿ. ಬೇರೆ ಯಾವುದೇ ಪತ್ರಿಕೆ, ಬೇರೆ ಏನೇ ಚಾನಲ್ ಬಂದರೂ ನಾನು ನಂಬಲ್ಲ ಪೂರ್ತಿಯಾಗಿ. ನಾನು ಟಿವಿ ನೋಡೋದೇ ಇಲ್ಲ, ಸುಮಾರು ವರ್ಷಗಳಿಂದ ಟಿವಿ ನೋಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಏನೋ ಭಾಳ ಇಂಪಾರ್ಟೆಂಟ್ ಏನೋ ಡೆವಲಪ್ಮೆಂಟ್ ನಡೀತಾ ಇದೆ, ಒಂದು 5 ನಿಮಿಷ ಅದೇನು ಹೆಡ್ಲಿಂಗ್ಸ್ ಹೆಡ್ಲೈನ್ಸು ಏನೋ ನೋಡೋದಷ್ಟೇ. ಏನೇ ನೋಡಿದ್ರು ನಾಳೆ ಪ್ರಜಾವಾಣಿಲಿ ನೋಡ್ಬೇಕು ನಾನು, ಕರೆಕ್ಟ್ ಪಿಕ್ಚರ್ ಸಿಗಬೇಕಾದ್ರೆ ನನಗೆ. ಆ ಥರ ನಾನು ನಂಬಬೇಕಾದ್ರೆ 48ರಲ್ಲಿ ಶುರುವಾಗಿದೆ ಪ್ರಜಾವಾಣಿ, ಇಷ್ಟು ವರ್ಷ ಸ್ವಾತಂತ್ರ್ಯ ಆಲ್ಮೋಸ್ಟ್ ಸ್ವಾತಂತ್ರ್ಯ ಜೊತೆನಲ್ಲಿ ಹುಟ್ಟಿ ಬೆಳೆದಿರೋಂಥ ಪತ್ರಿಕೆ. 74 ವರ್ಷ ಆಯ್ತಾ, ಈಗ 73 ವರ್ಷ ಆಯ್ತಾ, 73 ವರ್ಷ ತಗೊಂಡಿದೆ ಆ ನಂಬಿಕೆ ನಾವು ಸೃಷ್ಟಿ ಮಾಡೋದಕ್ಕೆ. ಅದು ಓವರ್ ನೈಟ್ ಬರೋದಲ್ಲ. ಸೊ ಏನಂದ್ರೆ ಕನ್ಸರ್ಟೆಡ್ ಅಂಡ್ ಕಂಟಿನ್ಯೂಸ್ ಎಫರ್ಟ್. ಆ ಥರ ನೀವು ಒಂದು ಪತ್ರಿಕೆ ಬೆಳೆಸೋಕ್ಕೆ ಸಾಧ್ಯ ಆದರೆ, ಅಥವಾ ಒಂದು ಸುದ್ದಿ ಸಂಸ್ಥೆ ಬೆಳೆಸೋಕ್ಕೆ ಸಾಧ್ಯ ಆದರೆ ಆವಾಗ ಜನ ನಂಬ್ತಾರೆ. ಓವರ್ ನೈಟು ಮಾಡ್ತಾರೆ ಅಂತಂದರೆ ಓವರ್ ನೈಟ್ ನೀವು ಅಟ್ರಾಕ್ಟ್ ಮಾಡ್ಬೋದು. ಇವಾಗಿನ ಯುವ ಪತ್ರಿಕೋದ್ಯಮಕ್ಕೆ ಬರೋರಿಗೆ, ಯುವಕರಿಗೆ ಏನು ಹೇಳ್ತೀರಾ ಸರ್? ಅಂದರೆ ಯಾವ ರೀತಿ ಒಂದು, ಇದು ಯಾಕೆ ಈ ಜವಾಬ್ದಾರಿ ನಾನು ಯಾಕೆ ತಗೋಬೇಕು, ಯಾಕೋ ಗೈಡ್ ಮಾಡಕ್ಕೆ ಏನು ಜವಾಬ್ದಾರಿ ತಗೋಬೇಕು? ನೀವು ಒಂದಷ್ಟು ಫೌಂಡೇಶನ್ ಕೆಲಸ ಮಾಡಿದೀರ, ಏನು ಹೇಳ್ಬೋದು ಅಂತ ಹೇಳಿದ್ರೆ ಅದನ್ನೇ, ಬಿ ಕ್ರಿಯೇಟಿವ್. ನಿಮಗೆ ಈ ನಿಮ್ಮ ಊಟ ತಿಂಡಿ ಜೀವನ ಬಟ್ಟೆ ಇದೆಲ್ಲದಕ್ಕಿಂತ ದೊಡ್ಡ ವಿಷಯಗಳಿದ್ದಾವೆ ಅನ್ನೋದ್ರ ಕಡೆ ನೀವು ಒಂಚೂರು ಗಮನ ಬೆಳೆಸ್ಕೊಳ್ಳಿ. ಏನು ಬೇಡ, ನಮ್ಮ ದೇಶದ ಸಂವಿಧಾನ ಓದಿ, ಅದು ಕಷ್ಟನ. ಸಂವಿಧಾನದ ಮೊದಲನೇ ಪೇಜ್ ಓದಿ, ಅದಷ್ಟು ಫಾಲೋ ಮಾಡಿ ಸಾಕು, ಇನ್ನೇನು ಬೇಡ.
ಅಷ್ಟು ಮಾಡಿಬಿಟ್ರೆ ಅವರು ಬಹಳ ಗ್ರೇಟ್ ಸಿಟಿಜನ್ಸ್ ಆಗ್ತಾರೆ, ಗ್ರೇಟ್ ಜರ್ನಲಿಸ್ಟ್ ಆಗ್ತಾರೆ. ಈಗ ನೀವು ಈ ಕ್ರಿಯೇಟಿವಿಟಿ ಬೇರೆ ಕಡೆ ಹೊರಳಿಸೋಣ ಅಂತ ಹೇಳಿ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರಿ, ಅಲ್ಲಿ ಅವಾಗಿನ ಸ್ಥಿತಿ ಹೇಗಿತ್ತು? ನೀವು ಅಲ್ಲಿ ಒಂದು ಉಲ್ಟಾ ಪಲ್ಟಾ ಅನ್ನೋ ಒಂದು ಸಕ್ಸಸ್ಫುಲ್ ಸಿನಿಮಾ ಮಾಡಿದ್ರಿ, ಆ ಹಿನ್ನೆಲೆಯಲ್ಲಿ ಶುರು ಮಾಡೋಣ ಸರ್. ನಾವು ಅದೇ ಸಿನಿಮಾ, ನಾನು ಫಸ್ಟೇ ಏನು ಸಿನಿಮಾ ಮಾಡಲಿಲ್ಲ. ಈ ಏನು ಈ ಜರ್ನಲಿಸಮ್ ಸಾಕು ಅನಿಸ್ತು ಅಂತ ನಾ ಹೇಳಿದ್ನಲ್ವಾ, ಆವಾಗ ನಾ ಇನ್ನೇನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನಗೆ ಸಿನಿಮಾ ಹೊಳಿತು. ಸಿನಿಮಾ ಯಾಕೆಂದರೆ ನನಗೆ ತುಂಬ ಚಿಕ್ಕ ವಯಸ್ಸಿಂದನೂ ಸಿನಿಮಾದಲ್ಲಿ ತುಂಬ ಆಸಕ್ತಿ. ಬರೀ ಆಸಕ್ತಿ ಇದ್ರೆ ಸಾಕ, ಓಕೆ ಡೈರೆಕ್ಟರ್ ಆಗಬೇಕು ಅಂತಂದರೆ ಏನೇನು ಕ್ವಾಲಿಫಿಕೇಶನ್ ಬೇಕು? ನಾನೊಬ್ಬ ಅಸ್ಟೆಂಟ್ ಡೈರೆಕ್ಟರಾಗಿ ಎಲ್ಲೂ ಕೆಲಸ ಮಾಡಿಲ್ಲ, ಅಥವಾ ಯಾವುದೋ ಒಂದು ಕೋರ್ಸ್ಗೆ ಹೋಗಿ ನಾನು ಅದನ್ನು ಓದಲಿಲ್ಲ. ಸೊ ಹೆಂಗೆ ತಿಳ್ಕೊಳ್ಳೋದು ಅಂದರೆ ಆವಾಗ ಸಿನಿಮಾಗಳನ್ನ ನೋಡಿ ಅಭ್ಯಾಸ ಮಾಡೋದು. ಸಿನಿಮಾ ಡೈರೆಕ್ಟರ್ ಆಗಬೇಕು ಅಂತ ನಾನು ಅಂದ್ಕೊಂಡಾಗಿಂದ ಪ್ರತಿಯೊಂದು ಸಿನಿಮಾನ ಅದು ಒಳ್ಳೆಯದೋ ಕೆಟ್ಟದೋ ಸಿನಿಮಾ ನೋಡಿ ಜಡ್ಜ್ ಮಾಡೋದು. ಈ ಕೆಟ್ಟ ಸಿನಿಮಾನೂ ನಮಗೆ ಕಲಿಸುತ್ತೆ. ಅಂದರೆ ಒಂದು ಕೆಟ್ಟ ಸಿನಿಮಾ ಅಂದರೆ ಯಾಕೆ ಕೆಟ್ಟದಾಗಿದೆ ಅದು ಅಂತ ನಮಗೆ ಅನಲೈಸ್ ಮಾಡೋಕೆ ಗೊತ್ತಾಗಬೇಕಲ್ಲ. ಯಾವುದು ಕೆಟ್ಟಿದೆ, ಯಾವ ಆಸ್ಪೆಕ್ಟ್ ಅದ್ರಲ್ಲಿ ಕೆಟ್ಟ ಹೋಗಿದೆ, ಆ್ಯಕ್ಟಿಂಗಾ, ಕತೆನ, ಅದು ಮೇಕಿಂಗಾ, ಯಾವುದು ಚೆನ್ನಾಗಿದೆ ಅಂತಂದರೆ ಯಾಕೆ ಚೆನ್ನಾಗಿದೆ, ಅದು ಯಾಕೆ ನನ್ನ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇದೆ. ಒಂದು ಒಳ್ಳೆಯ ಸೀನ್ ಅಂದರೆ ನಾನು ಯಾಕೆ ಅದನ್ನು ಒಳ್ಳೆಯ ಸೀನ್ ಅಂತೀನಿ, ಆ ಕಾಂಬಿನೇಷನ್ ಏನು, ಇದೆಲ್ಲನೂ ಕೂಡ ಕಲಿಯೋದದು. ಇದನ್ನು ಅಂದ್ಕೊಂಡು ಕೊನೆಗೆ ಒಂದು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ದೂರದರ್ಶನಲ್ಲಿ ಒಂದು ಅವಕಾಶ, ನಾನು ಹೋಗಿ ಕೇಳಿದ್ರೆ ಅವಕಾಶ ಕೊಟ್ಟರು ಅವರು. ಕೊನೆಗೆ ಲಂಕೇಶ್ದೇ ಒಂದು ಕತೆ ತೊಗೊಂಡು ನಾನು ಒಂದು ಶಾರ್ಟ್ ಫಿಲ್ಮ್ ಸ್ಕ್ರಿಪ್ಟ್ ನಾನೇ ಬರೆದು, ಆ ಸ್ಕ್ರಿಪ್ಟ್ ಬರೆದಾದ್ಮೇಲೆ ಇದು ಕೆಟ್ಟಿದೆ ಅನ್ನೋದು ಗೊತ್ತಾಯಿತು. ಹ್ಯಾಕ್ ಕೆಟ್ಟಿದೆ ಅಂತ ಗೊತ್ತಾಗಲಿಲ್ಲ. ಆದರೂ ನೋಡೋಣ ಅಂತೇಳಿ ನನ್ನ ಫ್ರೆಂಡ್ ಒಬ್ಬರು ಅದನ್ನು ಪ್ರೊಡ್ಯೂಸ್ ಮಾಡಿದರು, ಮಾಡಾಯಿತು. ಅದಾದಮೇಲೆ ಒಂದು ವರ್ಷ ಅದು ಏನು ಮಾಡಲಿಲ್ಲ. ಆಮೇಲೆ ಒಂದು ಸೀರಿಯಲ್ ಮಾಡೋ ಅವಕಾಶ ಬಂತು, ಸೀರಿಯಲ್ ಮಾಡಿದೆ. ಹೌದು ಸರ್, ಬದುಕು ಜಟ್ಕಾಮಣಿ ಅಂತ, ಅದು ತುಂಬ ಸಕ್ಸಸ್ ಆಯಿತು, ಕಾಮಿಡಿ ಸೀರಿಯಲ್ ಅದು. ಆ ಸೀರಿಯಲ್ ಮಾಡೋಷ್ಟೊತ್ತಿಗೆ ಒಂದು ಗ್ರಿಪ್ ಸಿಕ್ತು ಇದರ ಇಡಿಎಂ ಏನು ಅನ್ನೋದು. ಸೊ ವರ್ಷಕ್ಕೊಂದು ಸೀರಿಯಲ್ ಥರ ಒಂದು 4 ಸೀರಿಯಲ್ ಮಾಡಿದೆ, ಶಾರ್ಟ್ ಫಿಲ್ಮ್ಸ್ ಮಾಡಿದೆ, ಅಡ್ವರ್ಟೈಸ್ಮೆಂಟ್ ಫಿಲ್ಮ್ಸ್ ಮಾಡಿದೆ, ಡಾಕ್ಯುಮೆಂಟ್ರೀಸ್ ಮಾಡಿದೆ. ಇವೆಲ್ಲ ಮಾಡ್ತಾ ಒಂದು ಪ್ರತಿಯೊಂದು ಅಟೆಂಪ್ಟೂ ಕಲಿಕೆನೆ ಅದು. ಎರಡನೇದು ನಮ್ಮದೇ ಒಂದು ಟೆಕ್ನಿಕಲ್ ಟೀಮ್ ಫಾರ್ಮ್ ಆಯಿತು, ಎಡಿಟರು, ಕ್ಯಾಮ್ರಾಮನ್ನು, ಮ್ಯೂಸಿಕ್ ಡೈರೆಕ್ಟ್ರು, ಇವರೆಲ್ಲರದು ಒಂದು ಟೀಮ್ ಆಯಿತು. ನಮಗೆ ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ. ನಾವು ಹೊಸಬ್ರು ಹೋಗಿ ಕೇಳಿದ್ರೆ ಯಾರು ದುಡ್ಡು ಹಾಕ್ತಾರೆ? ಸೊ ನಾವೇ ಎಷ್ಟಾಗುತ್ತೋ ಅಷ್ಟು ದುಡ್ಡು ಹಾಕೋಣ, ನಮ್ಮ ಕೆಲಸ ನಾವು ಫ್ರೀಯಾಗಿ ಮಾಡೋಣ, ಸಿನಿಮಾ ಮಾಡೋಣ ಅಂತ ನಾವೇ ತೀರ್ಮಾನ ಮಾಡಿದ್ವಿ. ಮಾಡಿ ಅವಾಗ ಫಸ್ಟು ನಾವು ಮಾಡಿಕೊಟ್ಟಿದ್ದು ಒಂದು ಥ್ರಿಲ್ಲರ್ ಸಿನಿಮಾ ಮಾಡೋಣ ಅಂತ. ಅಗಾಥ ಕ್ರಿಸ್ತಿದು ಒಂದು ನಾವೆಲ್ ತೊಗೊಂಡು ಆ ಕಥೆಯನ್ನು ಫಸ್ಟ್ ಹೋಗಿ ಪ್ರಕಾಶಾಗಿ ಹೇಳಿದ್ವಿ, ಪ್ರಕಾಶಾಗಿ ಮಾಡೋದು ಅಂತಿತ್ತು ಅವಾಗ. ಮೆಡ್ರಾಸ್ನಲ್ಲಿ ಶೂಟಿಂಗ್ ಇದ್ದ ಜಾಗಕ್ಕೆ ಹೋಗಿ ಅವರಿಗೆ ಅವತ್ತು ರಾತ್ರಿ ಕುತ್ಕೊಂಡು ಕತೆ ಹೇಳಿದ್ವಿ, ಮಾಡ್ತೀನಿ ಅಂತಲೂ ಹೇಳಿದ್ರು. ಎಲ್ಲ ಆಯಿತು, ಎಲ್ಲ ಫೈನಲೈಸ್ ಮಾಡ್ಕೊಂಬಂದ್ವಿ. ಅದು ಸ್ಕ್ರಿಪ್ಟ್ ಆಮೇಲೆ ಮಾಡೋಕ್ಕೆ ಶುರು ಮಾಡಿದ್ದು. ಸ್ಕ್ರಿಪ್ಟ್ ಮಾಡುವಾಗ ಯಾಕೋ ಅಷ್ಟು ಖುಷಿ ಬರಲಿಲ್ಲ, ಅದು ಬೇಡ ಅಂತ ಬಿಟ್ವಿ. ಆಮೇಲೆ ಇನ್ಯಾವ್ದು ಮಾಡಿದ್ರು, ಕಾಮಿಡಿ ಆಫ್ ಎರರ್ಸ್. ಕಾಮಿಡಿ ಆಫ್ ಎರರ್ಸ್ ಯಾಕೆ ನನಗೆ ಆಗಲೇ ಫೆಮಿಲಿಯರ್ ಅಂತ ಹೇಳಿದ್ರೆ, ನಾನು ಅದನ್ನು ಮುಂಚೆ ಸೀರಿಯಲ್ ಮಾಡಬೇಕು ಅಂತ ಸ್ಕ್ರಿಪ್ಟ್ ಮಾಡಿಕೊಟ್ಟಿದ್ದೆ ದೂರದರ್ಶನ್ಗೆ, ಅಲ್ಲಿ ರಿಜೆಕ್ಟ್ ಆಗಿತ್ತು ಅದು. ಸೊ ಆ ಸ್ಕ್ರಿಪ್ಟ್ ಹಾಗೆ ಉಳ್ಕೊಂಡಿತ್ತು ಸ್ಕ್ರಿಪ್ಟ್, ಅಂದ್ರೇನು ತೀರಾ ಡೀಟೇಲ್ ಆಗಿ ಏನು ಬರೆದಿರಲಿಲ್ಲ. ಈಗ ಸಿನಿಮಾಗೆ ಅಂತಂದಾಗ ಹೊಸದಾಗಿ ನಾವು ಸ್ಕ್ರಿಪ್ಟ್ ಮಾಡಿ ನಾವೇ ದುಡ್ಡು ಹಾಕ್ಕೊಂಡು ರಮೇಶು ಫಿಕ್ಸ್ ಮಾಡಿಕೊಂಡು ಎಲ್ಲ ಮಾಡಿ ಸಿನಿಮಾ ಮಾಡಿದ್ವಿ. ಈ ಉಲ್ಟಾ ಪುಲ್ಟಾ ಫಿಲ್ಮ್ದು ಪ್ರಿಪರೇಷನ್ ಹೇಗಿತ್ತು ಸರ್? ಅದೇ ನೀವು ಹೇಳಿದ್ರಿ ಎಲ್ಲ ನಾವೇ ಮಾಡಿಕೊಂಡ್ವಿ ಅಂತ ಹೇಳಿದ್ರೆ, ಈಗ ನೀವು ಇಂಡಸ್ಟ್ರಿಗೆ ಹೊಸಬ್ರು, ಇಂಡಸ್ಟ್ರಿ ನಿಮ್ಮನ್ನ ಹೇಗೆ ರಿಸೀವ್ ಮಾಡುತ್ತೋ ಏನೋ ಗೊತ್ತಿಲ್ಲ. ನೀವು ಆ ಸಿನಿಮಾ ಸಕ್ಸಸ್ಫುಲ್ ಆದ್ರೂ ನೀವು ನೆಕ್ಸ್ಟ್ ಫಿಲಮ್ ಹೋಗ್ಲಿಲ್ವಾ? ಇಲ್ಲ ಇಲ್ಲ, ಅದು ಅಷ್ಟು ಸರಳವಾಗಿಲ್ಲ. ಉಲ್ಟಾ ಪಲ್ಟಾ ಮಾಡಾದ್ಮೇಲೆ ಆ ಲೆವೆಲ್ನ ಸಕ್ಸಸ್ ಕೊಟ್ಟಾಗ ಬಂದೇ ಬರ್ತಾರೆ ಉಳಿದ ಬೇರೆ ಪ್ರೊಡ್ಯೂಸರ್ಸ್, ತುಂಬಾ ಜನನೇ ಬಂದರು. ಬಂದವರಲ್ಲಿ 90% ಜನ ರೀಮ್ಯಾಕ್ ಮಾಡೋಣ ಅಂತ ಹೇಳಿದ್ರು. ರೀಮ್ಯಾಕ್ ಮಾಡೋಕ್ಕೆ ನಾನು ಆವಾಗ ತಯಾರಿಲ್ಲ. ನಾನು ಮುಂದಕ್ಕೆ ರೀಮ್ಯಾಕ್ ಮಾಡಿದೆ ಒಂದು ಸಿನಿಮಾ ಇಲ್ಲ ಅಂತಲ್ಲ, ಬಟ್ ರೀಮೇಕಿಗೆ ನಾನು ವಿರೋಧ ಆಯಿತು, ಈಗಲೂ ವಿರೋಧನೇ. ಅನಿವಾರ್ಯವಾಗಿ ಒಂದು ಸಿನಿಮಾ ಮಾಡಿದೆ. ರೀಮ್ಯಾಕ್ ಮಾಡೋದು ಅಂದ ತಕ್ಷಣ ಅವ್ರು 90% ಜನ ಇಲ್ವಾ, ಇನ್ನು 10% ಜನ ಅವರಿಗೆ ನಾನು ಹೇಳಿದ ಕತೆ ಅವ್ರಿಗೆ ಇಷ್ಟ ಆಗಲಿಲ್ಲ, ಅವ್ರು ಹೇಳಿದ ಕತೆ ನನಗಿಷ್ಟ ಆಗಲಿಲ್ಲ, ಏನೇನೋ ಆಗಿ ಅದು ವರ್ಕೌಟೇ ಆಗಲಿಲ್ಲ. ಕೊನೆಗೆ ತಿರ್ಗಾ ಎರಡನೇ ಫಿಲ್ಮ್ ನಾನೇ ಪ್ರೊಡ್ಯೂಸ್ ಮಾಡಬೇಕಾಯ್ತು. ಅದರ ಮಧ್ಯೆ 6 ಗ್ಯಾಪ್ ಆಯ್ತು. ಅದು ಎರಡನೇ ಸಿನಿಮಾ ರಾಂಗ್ ನಂಬರ್ ಮಾಡಿದೆ, ನಾನೇ ಪ್ರೊಡ್ಯೂಸ್ ಮಾಡಿದೆ, ಅದು ಫೇಲ್ಯೂರ್ ಆಯಿತು. ಬಟ್ ಅದಾಗ್ತಿದ್ದಂಗೆ ಇನ್ನೊಬ್ಬರು ರೀಮೇಕು ಅದೇ ಪ್ರಪೋಸಲ್ಲು ತಗೊಂಡು ಬಂದರು. ನಾನು ಏನು ಮಾಡೋದು ಅಂತ ಭಾಳ ದಿನ ಯೋಚನೆ ಮಾಡಿದೆ.
ಕೊನೆ ಫ್ರೆಂಡ್ಸ್ ಎಲ್ಲ ಮಾಡಿದೊಂದು ಸಿನಿಮಾ ಏನಂತ ಈಗ ಅಂದರು. ಹಾಗಾಗಿ ಅದನ್ನು ಮಾಡಿದೆ. ಅದಾದಮೇಲೆ ಇದುವರೆಗೂ ಇನ್ನೂ ನಾನು ಸಿನಿಮಾ ಮಾಡಿಲ್ಲ, ಆದರೆ ರಿಟೈರ್ ಏನಾಗಿಲ್ಲ, ಬಟ್ ಸಿನಿಮಾ ಮಾಡಿಲ್ಲ. ನಂದು ಏನಂತಂದ್ರೆ ನಾನು ಯಾರೂ ಹೋಗಿ ನಾನು ಸಿನಿಮಾ ಮಾಡ್ತೀನಿ ಪ್ರೊಡ್ಯೂಸ್ ಮಾಡಿ ಅಂತ ಕೇಳಲ್ಲ. ಅವರಾಗಿ ಬರಬೇಕು ಈ ಥರ ಏನಾದ್ರು. ಈಗ ನಾನು ಅಜ್ಜು ಟಾಟ ನಾನು ಮೂರನೇ ಸಿನಿಮಾ ಮಾಡಂದಲ್ಲ, ಅವರು ಪಾಪ ಬಂದು ಈ ಸಿನಿಮಾ ನೀವು ಮಾಡಿದ್ರೆ ಈ ಸಿನಿಮಾ ಮಾಡ್ತೀನಿ, ಇಲ್ಲದ್ರೆ ಪ್ರಾಜೆಕ್ಟೇ ಡ್ರಾಪ್ ಮಾಡ್ತೀನಿ ಅಂದರು ಅವರು. ಹಾಗಾಗಿ ನಾನು ರೀಮೇಕ್ ಆದರೂ ಪರವಾಗಿಲ್ಲ ಅಂತ ಒಪ್ಕೊಂಡಿದ್ದೆ ಅವಾಗ. ಆ ಥರ ಬಂದರೆ ನಾನು ಮಾಡೋನು, ಇಲ್ಲ ನಾನೇ ಹೋಗಿ ಇನ್ಯಾರಿಗೋ ಅವ್ರಿಗೆ ಹೇಳಿ ಕತೆ ಹೇಳಿ ಕನ್ವಿನ್ಸ್ ಮಾಡಿ, ಅದು ಕಷ್ಟ. ಆ ಮಾರ್ಕೆಟಿಂಗ್ ಸ್ಕಿಲ್ಸ್ ನನಗಿಲ್ಲ. ಈಗ ನೀವು ಫುಲ್ ಕಮರ್ಷಿಯಲ್ ಅಲ್ಲ, ಒಂದು ಬ್ರಿಡ್ಜ್ ಅಲ್ಲಿ ಮಾಡಿದ್ದೀರಾ ಅನ್ಸುತ್ತೆ ಆ ಫಿಲಮ್ಸ್ನ. ಆರ್ಟ್ ಫಿಲಮ್ ಆ ಹಿನ್ನೆಲೆಯಲ್ಲಿ ಯಾಕೆ ಯೋಚನೆ ಮಾಡಲಿಲ್ಲ ಸರ್? ಆರ್ಟ್ ಫಿಲ್ಮ್ ಏನು ಅಂತಂದ್ರೆ ನಿಮಗೆ ಅದರ ರಿಟರ್ನ್ಸ್ ಬಗ್ಗೆ ಗ್ಯಾರಂಟಿ ಇರಲ್ಲ. ಅದು ಈಗ ಆರ್ಟ್ ಫಿಲ್ಮ್ ರಿಟರ್ನ್ಸ್ ಗ್ಯಾರಂಟಿ ಇಲ್ಲ ಅಂತಂದಾಗ ದುಡ್ಡು ಹಾಕಲ್ಲ, ಅಥವಾ ಬಹಳ ಕಡಿಮೆ ಬಜೆಟ್ನ ಇಷ್ಟಲ್ಲಿ ಮಾಡಿ ಅಂತ ಹೇಳ್ತಾರೆ. ಈಗ ಬಸಂತ್ ಕುಮಾರ್ ಪಾಟೀಲ್ ಅಂತ ಪ್ರೊಡ್ಯೂಸರ್ ಇದ್ದಾರೆ, ರೆಗ್ಯುಲರ್ ಆಗಿ ಬರೀ ಆರ್ಟ್ ಫಿಲ್ಮ್ಸೇ ಮಾಡಿದ್ದಾರೆ. ಈಚೆಗಂತೂ ಕಾಸರಳ್ಳಿ ಅವ್ರ ಸಿನಿಮಾ, ಶೇಷಾದ್ರಿ ಸಿನಿಮಾ ಎಲ್ಲ ಅವ್ರನ್ನೋ ಕೇಳಿದ್ರೆ ಮಾಡ್ತೀನಿ ಅಂತ ಹೇಳ್ಬೋದು ಅವರು. ಬಟ್ ಆ ಬಜೆಟ್ಗೆ ತಕ್ಕನಾದಂಥ ಕತೆ ನನ್ನ ಹತ್ರ ಇಲ್ಲ. ಆರ್ಟ್ ಸಿನಿಮಾ ಅನ್ನೋಂತಂದರೆ ಆರ್ಟ್ ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ನಾನ್ ಕಮರ್ಷಿಯಲ್ ಅಂತ ಹೇಳಿ, ಆ ನಾನ್ ಕಮರ್ಷಿಯಲ್ ಆದ ಪ್ಯಾರಲಲ್ ಅಂತ ಏನಾದ್ರು ಅದೆಲ್ಲ ರಾಂಗ್ ನಾಮಿಕ್ಲೇಚರ್, ಬಟ್ ಏನು ಮಾಡೋಕ್ಕಾಗಲ್ಲ ಇರಲಿ. ಆ ಥರ ಅವರು ಹೇಳೋ ಬಜೆಟ್ಗೆ ಮಾಡುವಂಥ ಕತೆ ನನ್ನ ಹತ್ರ ಇಲ್ಲ. ಈಗ ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಒಂದು ಸಿನಿಮಾ ಮಾಡಬೇಕಾಗಿತ್ತು, ಅದು ನಾನ್ ಕಮರ್ಷಿಯಲ್ ಸಿನಿಮಾನೇ, ಬಟ್ ಸ್ವಲ್ಪ ಬಿಗ್ಗರ್ ಬಜೆಟೇನೆ. ಬಿಗ್ಗರ್ ಅಂದರೆ ತುಂಬ ಅಲ್ಲ, ವಸಂತ್ ಕುಮಾರ್ ಪಾಟೀಲ್ ಅವರು ಮಾಡುವಂಥ ಸಿನಿಮಾ ಬಜೆಟ್ಗಿಂತ ಇನ್ನು ಸ್ವಲ್ಪ ಜಾಸ್ತಿ ಬಜೆಟ್ ಇತ್ತು ಸಿನಿಮಾಗೆ. ಮಾಡಬೇಕು ಅಂತ ಹೊರಟಾಗ ಇದೆಲ್ಲ ಕರೋನಾ ಬಂದು ಎಲ್ಲ ಕೊಚ್ಕೊಂಡೋಯ್ತು. ಬಟ್ ಆ ಪ್ರಪೋಸಲ್ಲು ಒಂಥರದಲ್ಲಿ ಈಗಲೂ ಇದೆ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ಆಗ್ಬೋದು. ಆರ್ಟ್ ಫಿಲ್ಮ್ ಮಾಡಬಾರ್ದು ಅನ್ನೋಂಥದ್ದೇನಲ್ಲ, ನಾನು ಮುಂಚೆ ಯಾಕೆ ಮಾಡ್ತಿರಲಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಶ್ಯೂರ್ಡ್ ರಿಟರ್ನ್ಸ್ ಕಷ್ಟ ಅಂತ. ಈವಾಗ ಪರಿಸ್ಥಿತಿ ಆಗಿಲ್ಲ, ಈವಾಗ ಮಾರ್ಕೆಟಿಂಗ್ ಅದು ಸ್ಟ್ರಕ್ಚರೇ ಚೇಂಜ್ ಆಗ್ಬಿಟ್ಟಿದೆ. ನೀವು ಎಲ್ಲೆಲ್ಲೋ ಮಾನಿಟೈಸ್ ಮಾಡ್ಬೋದು ಅದನ್ನು, ಈವಾಗ ಅಷ್ಟು ಕಷ್ಟ ಅಲ್ಲ. ನೀವೇನೋ ಒಂದು ಲಿಮಿಟ್ ಬಜೆಟ್ ಹಾಕಿದರೆ ಆ ಬಜೆಟನ್ನು ವಾಪಸ್ ತೊಗೊಳೋದು ಕಷ್ಟ ಅಲ್ಲ. ನೀವು ಥಿಯೇಟ್ರಿಗೆ ಹೋಗಿ ರಿಲೀಸ್ ಮಾಡಬೇಕು ಅಂತ ಏನಿಲ್ಲ, ಆ ಥರ ಇದೆ ಈಗ ಆಲ್ಟರ್ನೇಟಿವ್ ಮಾರ್ಕೆಟ್ಸ್ ಎಲ್ಲ ಇದೆ. ಹಾಗಾಗಿ ನಾನು ಇವಾಗ ಮಾಡ್ಬೋದು ಅಂತ ಯೋಚನೆ ಮಾಡಿದ್ದು. ಇದ್ರ ಮಧ್ಯೆ ನೀವು ಸಿನಿಮಾ ಕಲಿಯೋರಿಗೋಸ್ಕರ ಸ್ಕ್ರಿಪ್ಟ್ ಬರೀತೀರ, ಹೇಗೆ ಬರಿಬೇಕು ಅನ್ನೋದನ್ನು ಹೇಳ್ಕೊಡ್ತೀರ? ಈಗ ಒಂದು ಪರಂಪರೆ ಇದೆ ಸಿನಿಮಾದಲ್ಲಿ ಹೋಗಬೇಕು ಅಂದರೆ ಡೈರೆಕ್ಟರ್ ಅಂಡರಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ, ನೀವು ಅದನ್ನು ಸ್ವಲ್ಪ ಬೇರೆ ಶಿಕ್ಷಣ ಚೌಕಟ್ಟಿಗೆ ಒಳಪಡಿಸ್ತಿದ್ದೀರಾ ಸರ್? ಶಿಕ್ಷಣ ಚೌಕಟ್ಟೇನಲ್ಲ ಅದು, ಆ್ಯಕ್ಚುಲಿ ಈಗ ಒಂದು ಕಾಮನ್ ಸೆನ್ಸ್ಗೆ ಒಂದು ವ್ಯವಸ್ಥಿತವಾದ ರೂಪ ಕೊಡೋದಷ್ಟೇ. ಈ ಇಂಗ್ಲೀಷ್ನಲ್ಲಿದೆ ಸ್ಕ್ರಿಪ್ಟ್ ಪ್ಲೇ, ಬರೆಯೋದು ಹೇಗೆ ಅನ್ನೋದಕ್ಕೆ ಸಾವಿರಾರು ಪುಸ್ತಕ ಸಿಗುತ್ತೆ, ಬಹಳ ಸ್ಟ್ಯಾಂಡರ್ಡ್ ಪುಸ್ತಕಗಳೇ ಒಂದು 10-6 ಸಿಗ್ತವೆ. ಈಗ ಸಿಡ್ಫೀಲ್ಡ್ ಅಂತ ಒಬ್ಬ ಇದ್ದಾನೆ, ಅವನು ಇಡೀ ಜಗತ್ತಿನ ಚಿತ್ರಕಥಾ ಗುರು ಅಂತ ಅವನ್ನ ಕನ್ಸಿಡರ್ ಮಾಡ್ತಾರೆ. ಹಲವಾರು ಯೂನಿವರ್ಸಿಟಿಗಳಲ್ಲಿ ಅವನು ಟೆಕ್ಸ್ಟ್ ಬುಕ್ ಆಗಿ ಇಡ್ತಾರೆ. ಈಗ ಬದುಕಿಲ್ಲ ಅವನು, ಇತ್ತೀಚೆಗೆ ಒಂದು ವರ್ಷ 2 ವರ್ಷ ಆಯ್ತು ಅವನು ಹೋಗಿ. ಅವನೊಂದು ಸ್ಕ್ರೀನ್ ಪ್ಲೇ ಅಂತಲೇ ಒಂದು ಪುಸ್ತಕ ಇದೆ, ಹೌ ಟು ರೈಟ್ ಎ ಸ್ಕ್ರೀನ್ ಪ್ಲೇ, ಹೌ ಟು ಸೆಲ್ ಯುವರ್ ಸ್ಕ್ರೀನ್ ಪ್ಲೇ, ಇವೆಲ್ಲ ಬರೆದಿಯಾನ ಅವನು. ಆ ಥರ ಇಲ್ಲಿ ವ್ಯವಸ್ಥಿತವಾದ ಕೋಚಿಂಗ್ ಅಂತಿಲ್ಲ ಇಲ್ಲಿ ಫಿಲ್ಮ್ ಇನ್ಸ್ಟಿಟ್ಯೂಟ್ಗಳು ಕೂಡ. ನಿಮಗೆ ಆ್ಯಕ್ಚುಲಿ ಸಿನಿಮಾಗೆ ತುಂಬ ತುಂಬ ಬೇಸಿಕ್ ಆದ್ದು ರೈಟಿಂಗ್. ಆ ರೈಟಿಂಗ್ನ ಇಂಪಾರ್ಟೆನ್ಸ್ ಹೇಳ್ಕೊಡೋಂಥ ಸ್ಕೂಲ್ಗಳಿಲ್ಲ ಇಲ್ಲಿ, ಸಿನಿಮಾ ಸ್ಕೂಲ್ಗಳು ಅಂತ ಇದೆ ಹೆಸರಿಗೆ, ಬಟ್ ಆ ಸ್ಕ್ರೀನ್ ಪ್ಲೇ ಸ್ಕಿಲ್ನ ಹೇಳ್ಕೊಡೋಂಥ ಸ್ಕೂಲ್ಗಳಿಲ್ಲ ಕರೆಕ್ಟಾದ ವಿಧಾನದಲ್ಲಿ. ಸೊ ಅದಕ್ಕೋಸ್ಕರ ಆ್ಯಕ್ಚುಲಿ ಈ ಚಲನಚಿತ್ರ ಅಕಾಡೆಮಿಗೆ ನಾನು ಬರೆದಿದ್ದ ಪುಸ್ತಕ ಅವ್ರು ಕೇಳಿದ್ರು ಅಂತ ಬರೆದಿದ್ದದು. ಅವ್ರಿಗೆ ಅದೊಂದು ಒಂದು ಯೋಜನೆ, ಟೆಕ್ನಿಕಲ್ ಆಗಿ ತಿಳಿಸುವಂಥ ಹಲವಾರು, ಈಗ ಸಿನಿಮೋಟೋಗ್ರಫಿ ಬಗ್ಗೆ ಒಂದು ಪುಸ್ತಕ ಬರ್ಸೋದು, ಸ್ಕ್ರೀನ್ ಪ್ಲೇ ಬಗ್ಗೆ ಒಂದು ಬರ್ಸೋದು, ಎಡಿಟಿಂಗ್ ಬಗ್ಗೆ ಒಂದು ಬರ್ಸೋದು, ಈ ಥರ ಅಂತ. ಆ ಸೀರೀಸ್ನಲ್ಲಿ ಫಸ್ಟ್ ಬುಕ್ ಅಂತ ನನ್ನನ್ನು ಕೇಳಿದರು. ನಾನು ಯಾಕೆ ಬರೀಬಾರ್ದು, ಕನ್ನಡದಲ್ಲಿ ಇಲ್ವ ಅನುಕೂಲ ಆಗ್ಬೋದು ಅಂತ ನಾನು ಬರೆದಿದ್ದದನ್ನು. ನೀವು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗಿರ್ತೀರಾ, ಜೂರಿ ಆಗಿರ್ತೀರಾ? ನೀವು ಪ್ರತಿ ವರ್ಷ ಏನಿಲ್ಲಪ್ಪ, ಭಾಗಿಯಾಗಿರ್ತೀರಾ ಒಟ್ಟಾರೆ ಸಿನಿಮಾ ನೋಡಕ್ಕೆ. ಅಲ್ಲಿ ಸಿನಿಮಾಗಳನ್ನ ನೀವು ನೋಡ್ತಾ ಇರುವಾಗ ರಿಯಲಿಸ್ಟಿಕ್ ಆಗಿರ್ತವೆ, ಒಬ್ಬ ವ್ಯಕ್ತಿಯ ರಿಯಲ್ ಲೈಫ್ ಮೇಲೆ ಎಲ್ಲ ತರದು ಬರುತ್ತೆ. ಬಹುತೇಕ ಯುರೋಪಿಯನ್ ಫಿಲಮ್ಸ್ ಆಗಿರ್ತವೆ, ನಮ್ಮಲ್ಲಿ ಅಂತ ಘಟನೆಗಳು ದಿನ ನಡೀತಿರ್ತವೆ ನಮ್ಮ. ಆದ್ರೂ ನಾವು ಅಂತದಕ್ಕೆ ಯಾಕೆ ಇಲ್ಲಿ ಜನ ಇಂಪಾರ್ಟೆನ್ಸ್ ಕೊಡಲ್ಲ ಅನ್ನೋದಕ್ಕೆ ಅಂದ್ರೆ ಸಿನಿಮಾ ಮೇಕರ್ ಅಲ್ಲಿ ಸಮಸ್ಯೆನ, ಜನ ನೋಡೋದ್ರಲ್ಲಿ ಸಮಸ್ಯೆನ ಸರ್? ಹಾ, ಅದು ಎರಡು ಕಡೆ ಇದೆ ಸಮಸ್ಯೆ. ಒಂದು ಜನರಲ್ಲಿ ಟೇಸ್ಟ್ ಬೆಳೆಸುವಂಥ ಕೆಲಸನ ಫಿಲ್ಮ್ ಮೇಕರ್ಸ್ ಮಾಡಬೇಕು.
ಜೊತೆನಲ್ಲಿ ಜನನು ಕೂಡ ಹೊಸದನ್ನು ರಿಸೀವ್ ಮಾಡುವಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೋಬೇಕು. ಬಟ್ ಸೆವೆಂಟೀಸ್ ಅಥವಾ ಏಯ್ಟೀಸ್ನಲ್ಲಿ ನೀವು ನೋಡಿದ್ರೆ ಕನ್ನಡ ಸಿನಿಮಾದಲ್ಲಿ ನೋಡೋದಾದರೆ ಇಡೀ ಭಾರತದ ಫಿಲ್ಮ್ ಮೇಕರ್ಸ್ ಎಲ್ಲ ಇಲ್ಲಿ ಏನು ನಡೀತಾ ಇದೆ ಅಂತ ಬಂದು ನೋಡೋರು. ಸಿ ಒಂದು ಕಡೆ ನಿಮಗೆ ಪ್ಯಾರಲಲ್ ಮೂವ್ಮೆಂಟ್ ಅಂತ ಶುರುವಾಗಿ ದಿಲ್ಲಿ, ಹಾಂ, ಅವು ಎಲ್ಲನೂ ಕೂಡ ಯಾತಕ್ಕೆ ಸೀರಿಯಸ್ ಆಗಿ ತೊಗೊಂಡ್ರು ಜನ ಅಂದರೆ ದೇವರ್ ಕಮರ್ಷಿಯಲಿ ಸಕ್ಸಸ್ಫುಲ್ ಫಿಲ್ಮ್ಸ್. ವಂಶವೃಕ್ಷ 25 ವಾರ ಹೋಯಿತು, ಸಂಸ್ಕಾರ 100 ಡೇಸ್ ಹೋಯಿತು, ಚೋಮಂದುಡಿ 100 ಡೇಸ್ ಹೋಯಿತು, ಕಾಡು 100 ಡೇಸ್ ಹೋಯಿತು, ಪಣಿಯಮ್ಮ 100 ಡೇಸ್ ಹೋಯಿತು. ಅವಾಗ ಯಾರು ಆರ್ಟ್ ಫಿಲ್ಮ್ಸ್ ಅಂತ ಕರೆದಿದ್ದಾರದನ್ನ ಈ ಡೈರೆಕ್ಟರ್ಸ್ ದೆಮ್ಸಲ್ಸ್ ಸುಮ್ಮನಿದ್ದಿದ್ರೆ ಸುಮ್ಮನೆ ಇರೋರು ಎಲ್ಲರೂ ಒಳ್ಳೆ ಸಿನಿಮಾ ಅಂತ ನೋಡೋರು ಅಷ್ಟೇ. ಈ ಆರ್ಟು ನಾವೇನೋ ಕೋಡ್ ಇದೆ ನಮಗೆ, ಕಮರ್ಷಿಯಲ್ ಅಂತಂದರೆ ಅವ್ರು ವ್ಯಾಪಾರ ಮಾಡೋರು, ಇವರೇನು ವ್ಯಾಪಾರ ಮಾಡಿದೆ ಇದ್ಮೇಲೆ ರಿಲೀಸ್ ಯಾಕೆ ಮಾಡ್ತಾರೆ ಅಲ್ವಾ? ಟಿಕೆಟ್ ಕೊಟ್ಟು ಜನ ನೋಡಿದ ಮೇಲೆ ವ್ಯಾಪಾರ ನಡೀತಾನೆ ಅದು. ಆಕ್ಚುಲಿ ಅದನ್ನ ಜನಕ್ಕೆ ರೀಚ್ ಮಾಡಿಸ್ಬೇಕು. ಅಲ್ಲ ರೀಚ್ ಆಗಿತ್ತಲ್ಲ ಅವಾಗ. ಅಲ್ಲ ಈ ಡೈಕಾಟ್ ಈ ಡೈಕಾಟಮಿ ಅಂತಂದ್ರಲ್ಲ ದಟ್ ಕಿಲ್ ದಿ ಮೂವ್ಮೆಂಟ್. ಸತ್ಯಜಿತ್ ರೇ ಸಿನಿಮಾ ಮಾಡ್ತಿದ್ರು, ಜನಮದಲ್ಲಿ ಅವ್ರು ನಾನು ಆರ್ಟ್ ಫಿಲ್ಮ್ ಡೈರೆಕ್ಟರ್ ಅಂತ ಯಾವತ್ತಾರ ಹೇಳಿದಾರ? ಅವರೇ ಬರ್ತಾರೆ ಇಲ್ಲಿ ತೋರ್ತೀನಿ ಅವ್ರ ಪುಸ್ತಕದಲ್ಲಿ ತೆಗೆದು. ಯಾವನು ತನ್ನ ಸಿನಿಮಾಗೆ ದುಡ್ಡು ವಾಪಸ್ ಬರದೇ ಇದ್ರೂ ಪರವಾಗಿಲ್ಲ ಅಂತಾನೋ ಅವನಂತ ಶತದ ಅಡ್ಡ ಇನ್ನೊಬ್ಬ ಇಲ್ಲ ಅಂತ ಬರೀತಾರೆ ಅವರು. ಬಿಕಾಸ್ ಹಿಸ್ ಫಿಲ್ಮ್ಸ್ ವರ್ ಆ ರಿಲೀಸ್ ಆಗೋದು ಒಂದು ಈವೆಂಟ್ ಬೆಂಗಾಳದಲ್ಲಿ. ಅವ್ರದ್ದು ಗೂಪಿಗೈನೆ ಭಾಗ ಬೈನೆ ಅಂತ ಸಿನಿಮಾ, ಮಕ್ಕಳ ಸಿನಿಮಾ ಅಂತಾನು ನೋಡ್ಬೋದು ನೀವು. ಆ ಥರ ಮ್ಯೂಸಿಕಲ್ ಫಿಲ್ಮ್ ಅದು, 8 ತಿಂಗಳು ನಡೀತದು ಕಲ್ಕತ್ತಾದಲ್ಲಿ. ಯಾವ್ದಾದ್ರು ಸಿನಿಮಾ ಚೆನ್ನಾಗಿ ನಡೀಲಿಲ್ಲ ಅಂದರೆ ಬೇಜಾರಾಗ್ತಿತ್ತು ಅವರಿಗೆ. ಅವರೇ ನಾನು ಆರ್ಟ್ ಫಿಲ್ಮ್ ಅಂತ ನಾನು ಸಾಂಗ್ಸ್ ಇರ್ಬೋ ಅವೆಲ್ಲ ಇಲ್ಲ, ಅವ್ರ ಸಿನಿಮಾದಲ್ಲಿ ಹಾಡುಗಳು ಇರ್ತಿತ್ತು. ಹೇಳಿದ್ನಲ್ಲ ಗೋಪಿಗೆ ಏನಂದ್ರೆ ಮ್ಯೂಸಿಕಲ್ ಫಿಲ್ಮ್. ಅವ್ರು ಮಾಮೂಲಿ ಸೀರಿಯಸ್ ಫಿಲ್ಮ್ಸಲ್ಲಿ ಚಾರುಲತಾ ಅಂತ ಫಿಲ್ಮ್ನಲ್ಲಿ ಮೂರು ಹಾಡುಗಳಿದೆ, ಬೇರೆ ಸಿನಿಮಾಗಳಲ್ಲೂ ಇದೆ. ಈ ಆರ್ಟಿಫಿಷಿಯಲ್ ಡೈಕಾಟಮಿ ಆರ್ಟ್ ಸಿನಿಮಾ ಕಮರ್ಷಿಯಲ್ ಸಿನಿಮಾ, ಆರ್ಟ್ ಅಂದರೆ ನಮಗೊಂದು ಕೊಂಬಿದೆ, ಕಮರ್ಷಿಯಲ್ನವ್ರಿಗೆ ಅದಿಲ್ಲ. ಈ ಥರದಿಂದಾಗಿ ದೇ ಕಿಲ್ಡ್ ದ ಮೂವ್ಮೆಂಟ್. ಅಂದರೆ ಆ ಕಾಲಕ್ಕೆ ತಕ್ಕಂಗೆ ಈಗ ಎಕನಾಮಿಕ್ಸ್ ಇದೆ, ಸಿನಿಮಾ ಎಕನಾಮಿಕ್ಸ್ ಇದೆಯಲ್ಲ, ನಾನಾ ರೀತಿಯಲ್ಲಿ ಅದು ನಿಮ್ಮ ಕಂಟೆಂಟ್ ಡಿಸೈಡ್ ಮಾಡುತ್ತೆ. ಈಗ ಮಲ್ಟಿಪ್ಲೆಕ್ಸ್ ಬಂದ ತಕ್ಷಣನೇ ಸಿನಿಮಾ ಮಾಡೋ ಕಲ್ಚರ್ ಚೇಂಜ್ ಆಯಿತು, ಎಸ್ಪೆಷಲಿ ಇನ್ ಬಾಂಬೆ. ಹಾಗಾಗಿ ನಿಮಗೆ ಇದರ ಎಕನಾಮಿಕ್ಸ್ ನೀವು ಅದಕ್ಕೆ ಅರ್ಥ ಮಾಡ್ಕೊಳ್ಳದೆ ನೀವು ನಿಮ್ಮ ಫಾರ್ಮ್ಯಾಟನ್ನು ನೀವು ಇವಾಲ್ವ್ ಮಾಡದೆ ಹೋದರೆ ಇದ್ದಲ್ಲೇ 1000 ವರ್ಷ ಆದರೂ ಇರ್ತಾರೆ. ಇವಾಗ ಏನಕ್ಕೆ ನಾವು ಸ್ಪಂದಿಸಬೇಕು, ಯಾವುದು ಜನಕ್ಕೆ ಇಷ್ಟ ಆಗ್ಬೋದು ಅಥವಾ ನಾನು ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು ಅದನ್ನು ಅಬ್ಸರ್ವ್ ಮಾಡಬೇಕು. ವರ್ಲ್ಡ್ ಸಿನಿಮಾ ಹೆಂಗೆ ಚೇಂಜ್ ಆಗ್ತಿದೆ ನೋಡಬೇಕು, ಇಂಡಿಯನ್ ಸಿನಿಮಾನೇ ಹೆಂಗೆ ಚೇಂಜ್ ಆಗಿ ಹೋಗ್ತಾ ಇದೆ ಈಗ, ಅದು ಗಮನವೇ ಇಲ್ಲ. 70ರ ದಶಕದಲ್ಲೇ ಇದ್ದೀನಿ ನಾನು ಇನ್ನೂ ಅನ್ನೋ ಥರನೇ ಸಿನಿಮಾಗಳು ಮಾಡ್ತಾಯಿದ್ರೆ ಹೆಂಗೆ ಜನಕ್ಕೆ ನೀವು ರಿಲೇಟ್ ಮಾಡ್ತೀರಿ? ಈಗ ಹಿಂದಿನಲ್ಲಿ ನೋಡಿ ಎಷ್ಟು ಸಿನಿಮಾಗಳು, ನೀವು ಅದು ಯಾವುದು ಕಮರ್ಷಿಯಲ್ ಸಬ್ಜೆಕ್ಟ್ ಅಂತ ನೀವು ಹೇಳೋಕ್ಕೆ ಆಗದೆ ಇರುವಂಥ ಸಿನಿಮಾಗಳು ಕಮರ್ಷಿಯಲಿ ಸಕ್ಸಸ್ಫುಲ್, ಎಷ್ಟು ಸಿನಿಮಾಗಳು ಬರ್ತಾ ಇಲ್ಲ ಈಗ? ಆ ಥರ ಅಪ್ಡೇಟ್ ಆಗಲಿಲ್ಲ ಅಷ್ಟೇ. ನೆಕ್ಸ್ಟ್ ನಿಮ್ಮ ಡೈರೆಕ್ಷನ್ ನಾವು ಯಾವಾಗ ನೋಡೋಕೆ ಸಿಗುತ್ತೆ? ಅದೇ ಪ್ರಶ್ನೆ ನನಗೂ ಇದೆ. ನೋಡಿ, ಸಿನಿಮಾ ಮಾಡೋ ಎಲ್ಲಾನು ರೆಡಿ ಆಗ್ಬೋದು, ಪ್ರೊಡ್ಯೂಸರ್ ಬಂದು ದುಡ್ಡು ಹಾಕೋವರೆಗೂ ಇಟ್ ಈಸ್ ಎ ಡ್ರೀಮ್ ಅಷ್ಟೇ, ಅದಾದಾಗ ರಿಯಾಲಿಟಿ ಅಷ್ಟೇ. ಈಗ ಜರ್ನಲಿಸಮ್ ಸಿನಿಮಾ ನಿಮಗೆ ಆಪ್ತವಾದ ಯಾವುದು ಸರ್? ರೈಟಿಂಗ್ ಯಾವುದೂ ಅಲ್ಲ, ಇದರಿಂದ ಉಳಿದಿದ್ದೆಲ್ಲ ಅದರ ಎಕ್ಸ್ಚೇಂಜ್. ರೈಟಿಂಗ್ ನನ್ನ ಫಸ್ಟ್ ಲವ್, ರೈಟಿಂಗ್ ಯಾವಾಗಿಂದನು ಅಷ್ಟೇ, ಬರವಣಿಗೆ ನನ್ನ ಫೇವ್ರೇಟ್. ನೀವು ಬರವಣಿಗೆ ಬಾಲ್ಯದಿಂದ ರೂಢಿಸ್ಕೊಂಡಿದ್ದೆ ಸರ್? ನೀವು ಆಫ್ಟರ್ ಜರ್ನಲಿಸ್ಟ್ ಆದ್ಮೇಲೆ? ಇಲ್ಲ ಇಲ್ಲ, ಜರ್ನಲಿಸ್ಟ್ ಆಗೋಕೆ ಮುಂಚೆನೆ ಏನೋ ಬರೆಯೋಕೆ ಟ್ರೈ ಮಾಡ್ತಿದ್ದೆ ನಾನು. ಅದೇನು ಯಾವುದೂ ದೊಡ್ಡ ಕ್ವಾಲಿಟಿ ಅಂತಲ್ಲ, ಭಾಳ ಸೀರಿಯಸ್ ಆಗಿ ರೈಟಿಂಗ್ ಅಂತ ನಾನು ತೊಡಕೊಂಡಿದ್ದೆ ಅಫ್ಕೋರ್ಸ್ ಜರ್ನಲಿಸಮಿಗೆ ಬಂದ್ಮೇಲೇನೆ. ಜರ್ನಲಿಸಮ್ ಅಂದರೆ ನಾವು ಮಾಡ್ತಾ ಇದ್ದೆ ಡೈಲಿ ಜರ್ನಲಿಸಮ್ನಲ್ಲಿ ನಿಮಗೆ ದೊಡ್ಡ ರೈಟಿಂಗ್ ಏನು ಬೇಕಿಲ್ಲ, ಹೇಳಿದರು ತಿಳಿಸಿದರು ಖಂಡಿಸಿದರು ಇಷ್ಟು ಬರೆಯೋದಕ್ಕೆ. ಬಟ್ ಇದಿಷ್ಟು ಅಲ್ಲ ರೈಟಿಂಗ್ ಅಲ್ಲಿ, ಇದಲ್ಲ ಅನ್ನೋದು ಒಂದು ಅತೃಪ್ತಿ ಇರುತ್ತಲ್ಲ. ಹಾಗಾಗಿ ದೊಡ್ಡ ದೊಡ್ಡ ರೈಟರ್ಸ್ನ ಓದೋದು, ಯಾಕೆ ಚೆನ್ನಾಗಿವೆ ಅವೆಲ್ಲ ದೊಡ್ಡ ರೈಟರ್ಸ್ ನಾನು ಇನ್ಫ್ಲುಯೆನ್ಸ್ ಮಾಡಿದ್ರೆ ತುಂಬ ಜನ ಇದ್ದಾರೆ, ಕನ್ನಡದ ರೈಟರ್ಸು ಇದ್ದಾರೆ, ಇಂಗ್ಲೀಷ್ನಲ್ಲಿ ಓದಿದಂಥ ರೈಟರ್ಸ್ ಇದೆ. ನನಗೆ ಫಸ್ಟು ನನ್ನ ಶೈಲಿ ದೃಷ್ಟಿಯಿಂದ ನನಗೆ ಇನ್ಫ್ಲುಯೆನ್ಸ್ ಮಾಡಿದ್ದು ಚಂದ್ರಶೇಖರ್ ಕಂಬಾರ್, ಆಮೇಲೆ ಲಂಕೇಶ್, ತೇಜಸ್ವಿ, ಅನಂತಮೂರ್ತಿ, ದೇವನೂರ್ ಮಹಾದೇವ, ಈ ಜನರೇಷನ್ನ ಅವರು. ಇನ್ನು ವರ್ಲ್ಡ್ ಲಿಟ್ರೇಚರ್ನಲ್ಲಿ ನಾನು ದೇವರು ಅಂತ ನೋಡೋದು ಟಾಲ್ಸ್ಟಾಯ್. ಅವನ
ಅದೇನು ಕಣ್ಣಿಗೆ ಅಂಜನ ಹಚ್ಕೊಂಡು ನೋಡ್ತಾರೆ ಅಂತಾರಲ್ಲ ಆ ಥರ ಇಡೀ ಸಮಾಜ ನೋಡ್ಬಿಡ್ತಾನೆ ಅವನು. ಅಷ್ಟು ದೊಡ್ಡ ರೈಟರ್ ಅವನು. ಟಾಲ್ಸ್ಟಾಯ್, ದಾಸ್ತೋವ್ಸ್ಕಿ ತುಂಬ ಜನ ಇದ್ದಾರೆ, ತುಂಬ ಜನ ವರ್ಲ್ಡ್ ಕ್ಲಾಸಿಕ್ಸ್ ಬರೆದು ತುಂಬ ಜನ ಇದ್ದಾರೆ. ಅವೆಲ್ಲರಿಂದಾನು ನೀವು ಅದನ್ನೇನು ಇನ್ಫ್ಲುಯೆನ್ಸ್ ಆಗೋಕ್ಕೋಸ್ಕರ ಓದ್ತೀರಿ ಅಂತಲ್ಲ, ಆ ಓದಿದ್ದು ಎಲ್ಲೆಲ್ಲೋ ಒಂದೊಂದು ಕಡೆಗೆ ಉಳಿತಾ ಹೋಗುತ್ತದು, ಇನ್ಯಾವುದೋ ರೀತಿಯಲ್ಲಿ ಯಾವಾಗಲೂ ನಿಮಗೆ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ. ಡೈರೆಕ್ಟಾಗಿ ಕಾಪಿ ಮಾಡೋದು ಅಂತ ಅಲ್ಲ, ಅದು ನಿಮ್ಮನ್ನು ಬೆಳೆಸುತ್ತೆ, ಅದು ನಿಮ್ಮನ್ನು ಸಂಸ್ಕರಿಸುತ್ತೆ. ಸೊ ಒಂದು ಸೆಂಟೆನ್ಸ್ ನೀವು ಹೇಳೋದು ಅದು ಒಂದು ಬೇರೆ ಯಾರನ್ನೋ ಓದಿದಾಗ ನೀವು ಅದನ್ನು ಬೇರೆ ಥರನೂ ಹೇಳ್ಬೋದಲ್ಲ ಅಂತ ಉಳಿಯುತ್ತೆ. ಹಂಗೆ ಆ ಥರ ರಿಫೈನ್ ಆಗ್ತಾ ಹೋಗುತ್ತೆ. ಇವರು ಹೊಸ ಹೊಸ ಪ್ರಯತ್ನಗಳನ್ನು ಮಾಡಬೇಕು ಯೂಟ್ಯೂಬ್ ಚಾನೆಲ್ ಮೂಲಕ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನಕ್ಕೆ ನಿಮ್ಮ ಹಾರೈಕೆ, ನಿಮ್ಮ ಬೆಂಬಲ ಇರಬೇಕು. ದಯವಿಟ್ಟು ಸಿಯಾನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಮಾಡ್ಕೊಂಡಿದ್ದೀನಿ. ಇವರ ಪ್ರೋಗ್ರಾಮ್ಗಳನ್ನು ನೋಡಿ ಅವರಿಗೆ ಪ್ರೋತ್ಸಾಹ ಕೊಡಿ.